ಅವಧಿ ಮುಗಿದರೂ ಕೂಡ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದಿರುವ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದ್ ವಿರುದ್ಧ ಕನ್ನಡ ಚಿತ್ರರಂಗದ ನಿರ್ಮಾಪಕರು ಈಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಫಿಲ್ಮ್ ಚೇಂಬರ್ ಕಚೇರಿ ಎದುರು ನಿರ್ಮಾಪಕ ಭಾಮ ಹರೀಶ್ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ. ಕಳೆದ ವರ್ಷದ ಸೆಪ್ಟೆಂಬರ್ ತಿಂಗಳಲ್ಲಿಯೇ ಸಾರಾ ಗೋವಿಂದ್ ಅವರ ಅಧಿಕಾರ ಅವಧಿ ಮುಗಿದಿದೆ. ಆದರೂ ಕೂಡ ಚುನಾವಣೆಗೆ ಅವಕಾಶ ನೀಡದೆ ಗೋವಿಂದ್ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ. ಹೀಗೆ ಪ್ರತಿಭಟನಾ ನಿರತ ನಿರ್ಮಾಪಕರು ಅಸಮಾಧಾನ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈಗ ಎಲ್ಲ ಸ್ನೇಹಿತರು ಏಪ್ರಿಲ್ ತಿಂಗಳಲ್ಲೇ ನಾವು ಎಲೆಕ್ಷನ್ಗೆ ಲೆಟರ್ ಕೊಟ್ಟಿದ್ವಿ. ಇಲ್ಲಿವರೆಗೂ ಕ್ಯಾಲೆಂಡರ್ ಆಫ್ ಈವೆಂಟ್ನ ಅನೌನ್ಸ್ ಮಾಡಿಲ್ಲ. ಏಪ್ರಿಲ್ 30ನೇ ತಾರೀಕು ದುಡ್ಡು ಕಟ್ಟೋರ್ದೆಲ್ಲ ಕೊನೆ ದಿನಾಂಕ ಆಗಿತ್ತು. ಅದರದ್ದು ಪಟ್ಟಿ ಕೂಡ ಅಂತಿಮ ಪಟ್ಟಿ ಇವತ್ತಿವರೆಗೂ ಯಾರಿಗೂ ಪಬ್ಲಿಷ್ ಮಾಡಿಲ್ಲ. ಅವರು ಯಾತಕ್ಕೆ ಪಬ್ಲಿಷ್ ಮಾಡಿಲ್ಲ ಅನ್ನೋದು ನಮಗೂ ಗೊತ್ತಿಲ್ಲ. ಈಗ ಇಸಿನಲ್ಲಿ ತೀರ್ಮಾನ ತಗೊಳ್ಳೋದಕ್ಕೆ ಯಾವುದೇ ವಿಧವಾದ ರೈಟ್ಸ್ ಇಲ್ಲ, ಇವರು ಮುಂದುವರಿಬೇಕು ಬೇಡ ಅನ್ನೋದಕ್ಕೆ. ಅದಕ್ಕೆ ಜನರಲ್ ಬಾಡಿನೇ ಕರಿಬೇಕಾಗುತ್ತೆ. ಕ್ಯಾಲೆಂಡರ್ ಆಫ್ ಈವೆಂಟ್ ಒಂದ್ಸತಿ ಅನೌನ್ಸ್ ಮಾಡಿದ್ಮೇಲೆ ಇವ್ರಿಗೆ ಯಾವುದೇ ವಿಧವಾದ ರೈಟ್ಸ್ ಇರೋದಿಲ್ಲ. ಇಲ್ಲಿ ನಾವೊಂದು 15 ಜನ ಇರ್ಬೋದು, ಹೆಚ್ಚು ಕಮ್ಮಿ 15 ಜನ ಪೊಲೀಸ್ನವರು ಬಂದಿದ್ದಾರೆ. ಯಾತಕ್ಕೆ ಬಂದಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ನಾವು ಮೆಂಬರ್ಸು ನಮ್ಮ ರೈಟ್ಸ್ನ ಕೇಳೋದಕ್ಕೆ ನಾವು ವಾಣಿಜ್ಯ ಮಂಡಳಿ ಒಳಗೆ ಬರಬೇಕು ಅಂದರೆ ಇವತ್ತು ಭಯ ಸೃಷ್ಟಿಸಿದಾರಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡಲು ನಮ್ಮ ಪ್ರತಿನಿಧಿ ರೆನಿಟಾ ಈಗ ನಮ್ಮೊಂದಿಗೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಎಸ್ ರೆನಿಟಾ, ನಿರ್ಮಾಪಕರು ಸಾರಾ ಗೋವಿಂದ್ ಅವರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಅಧ್ಯಕ್ಷ ಅವಧಿ ಮುಗಿದ್ರೂ ಕೂಡ ಅವರು ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ ಅಂತ. ಈ ಬಗ್ಗೆ ಏನು ಹೇಳ್ತೀರಾ? ಸಾರಾ ಗೋವಿಂದರು ಈ ಬಗ್ಗೆ ಏನಾದರೂ ಪ್ರತಿಕ್ರಿಯೆ ನೀಡಿದ್ದಾರಾ? ಹೇಗೆ? ರೆನಿಟಾ, ನನ್ನ ಧ್ವನಿ ಕೇಳ್ತಾ ಇದೆ ನಿಮಗೆ? ರೆನಿಟಾ ಅವ್ರಿಗೆ ನನ್ನ ಧ್ವನಿ ಕೇಳ್ತಾ ಇಲ್ಲ ಅನ್ಸುತ್ತೆ. ಪ್ರತಿ ಬಾರಿ ಕೂಡ ಫಿಲ್ಮ್ ಚೇಂಬರ್ನಲ್ಲಿ ಒಂದು ಎಲೆಕ್ಷನ್ಗಳು ನಡೀತಾನೆ ಇರುತ್ತೆ. ಹಾಗಿದ್ರು ಸಹ ಈ ಒಂದು ಪ್ರತಿ ಬಾರಿ ಎಲೆಕ್ಷನ್ ನಡೆದ್ರು ಸಹ ಒಂದು ಅಧಿಕಾರಪತಿ ಮುಗಿದ್ರು ಸಹ ಇನ್ನೂ ಅವರು ಅಧಿಕಾರದಲ್ಲೇ ಇದ್ದಾರೆ. ಹೀಗಾಗಿ ಸಾರ್ವಜನಿಕರ ವಿರುದ್ಧವಾಗಿ ಪ್ರತಿಭಟನೆ ನಡೀತಾ ಇದೆ. ನಿರ್ಮಾಪಕರು ಸೇರಿ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಆದ್ರೆ ಸಾರಾ ಗೋವಿಂದ್ ಅವರು ಅವರ ಅಧಿಕಾರಪತಿಯನ್ನ ಬಿಟ್ಕೊಡ್ಬೇಕು ಅಂತ ಹೇಳಿದ್ರು. ಇದೀಗ ನೀವು ನೋಡ್ತಿರ್ಬೋದು ಈ ಕಡೆ ಸಾರಾ ಗೋವಿಂದ್ ಅವರು ಕೂಡ ಬಂದಿದ್ದಾರೆ, ಹಾಗೆ ಇಲ್ಲಿ ನಿರ್ಮಾಪಕರು ಕೂಡ ಬಂದಿದ್ದಾರೆ. ಈಗ ಸಾರಾ ಗೋವಿಂದ್ ಅವರು ಕೂಡ ಮಾತಾಡ್ತಿದ್ದಾರೆ. ಇಲ್ಲಿ ಅವರು ಕೂಡ ಮಾತುಕತೆ ನಡೆಸ್ತಿದ್ದಾರೆ. ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಆಲ್ರೆಡಿ ಮಾತುಕತೆ ನಡೀತಾ ಇದೆ. ಹೀಗಾಗಿ ಇಬ್ಬರಲ್ಲೂ ಕೂಡ ಮಾತುಕತೆ ನಡೀತಾನೆ ಇದೆ. ಏನಂತ ಹೇಳಿದ್ರೆ ಇವಾಗ ನಿರ್ಮಾಪಕರು ಹೇಳ್ತಾನೆ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಕೂಡ ಎಲೆಕ್ಷನ್ ಆಗ್ಬೇಕಿತ್ತು, ಆದ್ರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲೇ ಒಂದು ಎಲೆಕ್ಷನ್ ಒಂದು ಸ್ಟಾಪ್ ಆಗಿದೆ. ಹಾಗಿದ್ರು ಸಹ ನೀವು ಒಂದು ಎಲೆಕ್ಷನ್ಗೂ ಕೂಡ ಅವಕಾಶ ಕೊಡ್ತೀರಾ, ನೀವೊಂದು ಅಧಿಕಾರ ಬದಿಲಿ ನೀವು ಮುಂದುವರಿಸ್ತಿದ್ದೀರಾ ಅಂತ ಹೇಳಿದ್ದಾರೆ. ಈಗಷ್ಟೇ ಸಾರಾ ಗೋವಿಂದ್ ಅವರು ಕೂಡ ಒಂದು ಫಿಲ್ಮ್ ಚೇಂಬರ್ಗೆ ಆಗಮಿಸಿದ್ದು, ಈಗ ನಿರ್ಮಾಪಕರ ಜೊತೆ ಮಾತುಕತೆ ನಡೀತಿದ್ದಾರೆ. ಹಾಗೆ ಈಗ ಇಬ್ಬರಲ್ಲೂ ಸಹ ಒಂದು ಜಿದ್ದಾಜಿದ್ದಿ ನಡೀತಾನೆ ಇದೆ ಅಂತಾನೆ ಹೇಳ್ಬೋದು. ಈಗ ಮಾತುಕತೆ ನಡೀತಾ ಇದೆ. ಏನಂತ ಹೇಳಿದ್ರೆ ಈಗ ಎಲೆಕ್ಷನ್ ಮಾಡೋದ್ರ ಬಗ್ಗೆ ಈಗ ಈ ಒಂದು ವಿಚಾರ ಬಗ್ಗೆ ಮಾತುಕತೆ ನಡೀತಿದೆ. ಇದನ್ನೆಲ್ಲ ನೀವು ಗಮನಿಸ್ಬೋದು ಗೌರಿ ಶಕ್ತಿ. ಯಾಕಂತ ಹೇಳಿದ್ರೆ ಒಂದು ಬೈಲ ಪ್ರಕಾರ ಒಂದು ವರ್ಷ ಟೆನ್ಯೂರ್ ಅಷ್ಟೇ ಒಂದು ಪ್ರತಿಯೊಬ್ಬ ಅಧ್ಯಕ್ಷರಿಗೂ ಇರುವಂತದ್ದು. ಆದ್ರೆ ಒಂದು ವರ್ಷ ನಡೆದ್ರೂ ಸಹ ಒಂದು ಸಾರಾ ಗೋವಿಂದ್ ಅವರು ತಮ್ಮ ಅಧಿಕಾರ ಬದಿಯನ್ನು ಮುಂದುವರಿಸಿದ್ದಾರೆ. ಹಾಗಾಗಿ ಒಂದು ಎಲೆಕ್ಷನ್ ಮಾಡಲೇಬೇಕು ಅಂತ ಹೇಳಿ ಒಂದು ನಿರ್ಮಾಪಕರು ಭಾಮ ಹರೀಶ್ ಅವರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಈ ಕಡೆ ನೀವು ಗಮನಿಸ್ತಾ ಇರ್ಬೋದು ಇಬ್ಬರಲ್ಲೂ ಕೂಡ ಒಂದು ಜಿದ್ದಾಜಿದ್ದಿ ನಡೀತಿದೆ ಅಂತದ್ದು. ಈ ಕಡೆ ನಿರ್ಮಾಪಕರು ಹೇಳ್ತಿದ್ದಾರೆ, ನಮಗೆ ಉತ್ತರವನ್ನ ಕೊಡಿ, ನಮಗೆ ಯಾಕೆ ಎಲೆಕ್ಷನ್ ಮಾಡೋದಕ್ಕೂ ಕೂಡ ಅವಕಾಶ ನೀವು ನೀಡ್ತಿಲ್ಲ ಅಂತ ಹೇಳಿ. ಹಾಗಾಗಿ ಈಗ ಒಂದು ಸಾರಾ ಗೋವಿಂದ್ ಅವರು ಕೂಡ ಹೇಳ್ತಿದ್ದಾರೆ, ನಾವು ಮುಂದುವರಿಸೋದಕ್ಕೆ ನನಗೂ ಇಷ್ಟವಿಲ್ಲ, ಇದ್ರ ಬಗ್ಗೆ ನಾವು ಮಾತಾಡೋಣ, ಒಂದು ಸಭೆ ಸೇರೋಣ ಅಂತ ಹೇಳಿ ಸಾರಾ ಗೋವಿಂದ್ ಅವರು ಕೂಡ ಮಾತಾಡ್ತಿದ್ದಾರೆ. ಒಟ್ಟಾರೆ ನೋಡೋದಾದ್ರೆ ಗೌರವ ಇದೆ, ದಯವಿಟ್ಟು ಎಲ್ಲ ಚಾಲೆಂಜ್ ಮಾಡಿ. ನೀವು ಇಂಡಸ್ಟ್ರಿ ಒಳ್ಳೇದು ಮಾಡ್ತೀರ ಅದಕ್ಕೆ ನಮಗೂ ಇದೆ. ನೀವು ಅಲ್ಲಿ ಇದ್ರೂ ಮಾಡಬಹುದು, ಇದ್ದಿದ್ರು ಕೂಡ ಮಾಡಬಹುದು.
Yes, ಇದು ಫಿಲ್ಮ್ ಚೇಂಬರ್ನ ನೇರ ದೃಶ್ಯಾವಳಿಗಳನ್ನು ತಾವು ನೋಡುತ್ತಿದ್ದೀರ. ಭಾಮಹರೀಶ್ ನಿರ್ಮಾಪಕರು ಅವರ ನೇತೃತ್ವದಲ್ಲಿ ಸಾಕಷ್ಟು ಜನ ನಿರ್ಮಾಪಕರಲ್ಲಿ ಸೇರಿಕೊಂಡು ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದ್ ಅವರ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಕಳೆದ ಸೆಪ್ಟೆಂಬರ್ನಲ್ಲಿ ಇವರ ಅಧ್ಯಕ್ಷಾವಧಿ ಮುಗಿದ್ರೂ ಕೂಡ ಅಧ್ಯಕ್ಷರಾಗಿಯೇ ಮುಂದುವರೆದಿದ್ದಾರೆ. ಹೊಸ ಎಲೆಕ್ಷನ್ ಅನ್ನು ಅನೌನ್ಸ್ ಮಾಡಿಲ್ಲ, ಈವೆಂಟ್ ಆಫ್ ಕ್ಯಾಲೆಂಡರ್ಸ್ನ ಅನೌನ್ಸ್ ಮಾಡಿಲ್ಲ ಅನ್ನೋದು ಅವರ ಆರೋಪವಾಗಿದೆ. ಈಗ ಸಾರಾ ಗೋವಿಂದ್ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟು ಜನರಲ್ ಬಾಡಿ ಮೀಟಿಂಗ್ ಕರಿತೀನಿ, ಅದರಲ್ಲಿ ನಿರ್ಧಾರ ಕೈಗೊಳ್ಳೋಣ ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ದಾರೆ.